ना निम्म कन्नड कथे इवत्तिन वीडियोनल्ली नावु बुलबुल अन्नो मूवी नोडोण मूवी 2020 नल्ली रिलीज़ आगिदे स्टोरी स्वल्प डिफरेंट आगि हागे मध्यदल्लि दुष्टशक्तिगळु अन्नो कॉन्सेप्ट तगोंड बंदु इदन्न डिफरेंट आगि एंड माडिदारे अदरिंद मूवी एक्सप्रेशन कोनेवर्गु केळि इन्न लेट माडदे स्टोरी अन्नु स्टार्ट माडोण अदरिकिंत मुंचे फ्याक्ट आफ् द डे कूड नोडिकोंडु बरोण बन्नि ಪ್ರಪಂಚದಲ್ಲಿ ಎಲ್ಲ ಸೇರಿ ನೋಡಿಕೊಂಡ್ರೆ ಬಡವರ ಸಂಖ್ಯೆ 100% ಇದ್ರೆ ಅದರಲ್ಲಿ 64% ಈ 5 ದೇಶಗಳಲ್ಲೇ ಇದೆ ಅಂತೆ ಅಂಡ್ ಅದರಲ್ಲಿ ಮೊದಲನೇ ಇದ್ದು ಇಂಡಿಯಾ ಚೈನಾ ನೈಜೀರಿಯಾ ಬಾಂಗ್ಲಾದೇಶ್ ಅಂಡ್ ಕಾಂಗೋ ಇದಕ್ಕೆ ಪಾಪ್ಯುಲೇಷನ್ ಜಾಸ್ತಿ ಆಗಿರೋದು ಕೂಡ ಒಂದು ರೀಸನ್ ಆಗಿರಬಹುದು ನಮ್ಮ ಸ್ಟೋರಿಯನ್ನು ಸ್ಟಾರ್ಟ್ ಮಾಡೋಣ ಬನ್ನಿ ಈ ಮೂವಿ ಸ್ಟೋರಿ ಎಲ್ಲ ಬೆಂಗಾಲಿನಲ್ಲಿ 1881 ನಲ್ಲಿ ಸ್ಟಾರ್ಟ್ ಆಗಿರುತ್ತೆ 8 ವರ್ಷಗಳು ಇದ್ದ ಬುಲ್ಬುಲ್ಗೆ ಇಂದ್ರನೀಲ್ ಅನ್ನೋ 30 ಕ್ಕೂ ಹೆಚ್ಚು ವಯಸ್ಸು ಇದ್ದ ವ್ಯಕ್ತಿ ಜೊತೆ ಮದುವೆ ಆಗುತ್ತೆ ಇಂದ್ರನೀಲ್ ಅವರು ಅವಳಿ ಜೋಡಿ ಮಕ್ಕಳು ತನ್ನ ಬ್ರದರ್ ಮಹೇಂದ್ರ ಹಾಗೆ ಅವರ ವೈಫ್ ಬಿನೋದಿನಿ ಹಾಗೆ ಇಂದ್ರನೀಲ್ ಅಂಡ್ ಮಹೇಂದ್ರಗೆ ಒಬ್ಬ ಬ್ರದರ್ ಕೂಡ ಇರ್ತಾನೆ ಅವನೇ ಸತ್ಯ ಬುಲ್ಬುಲ್ ಅಂಡ್ ಸತ್ಯ ಇಬ್ಬರು ಒಂದೇ ಏಜ್ ಗ್ರೂಪ್ ಆಗಿರೋದ್ರಿಂದ ಅವರು ಬೇಗ ಫ್ರೆಂಡ್ಸ್ ಆಗ್ತಾರೆ ಮದುವೆ ಆಗಿದ ಮೇಲೆ ತನ್ನ ತಾಯಿ ಮನೆಯನ್ನ ಬಿಟ್ಟು ಹೋಗ್ತಾ ಇದ್ದ ಬುಲ್ಬುಲ್ಗೆ ಸತ್ಯ ಜೊತೆಯಾಗಿರ್ತಾನೆ होगो दारिनल्ली बुल्बुल्गे बोर हिडिबारदु अंत सत्य अवळिगे आत्मद कथेगळु हेळ्ता इर्ताने आदरे बुल्बुल तन्न मद्वे सत्य जोते नडेदिदे अंत अन्कोंडिर्ताळे आदरे हवेलिगे होगिद मेले तन्न गंड सत्य अल्ल इंद्रनील अंत हेळि गोत्तागुत्ते हीगे सीन कट नडेद्रे 20 इयर्स आगिद मेले नमगे तोरिस्तारे सत्य लॉ डिग्री माडबेकु अंत इंग्लैंडगे होगिर्ताने इन्न 20 वर्षगळ नंतर अवनु तन्न मनेगे तिरुगि बर्ता इर्ताने ಹಾಗೆ ಬರ್ತಾ ಇರಬೇಕಾದ್ರೆ ತನ್ನ ಡ್ರೈವರ್ ಈ ಊರಿನಲ್ಲಿ ಒಂದು ಭಯಂಕರವಾದ ಆತ್ಮ ಇದೆ ಅಂತ ಹೇಳ್ತಾನೆ ಅದನ್ನ ಕೇಳಿ ಸತ್ಯ ನಕ್ತಾನೆ ಆದರೆ ನಿಜವಾಗ್ಲೂ ಸ್ವಲ್ಪ ಆಗಿದ ಮೇಲೆ ಒಂದು ಭಯಂಕರವಾದ ರೂಪ ಸತ್ಯದ ಕಣ್ಣ ಮುಂದೆ ಬರುತ್ತೆ ಆದರೆ ಅವಾಗ ಸತ್ಯ ಮಲಗಿರ್ತಾನೆ ಅದರಿಂದ ಆ ರೂಪನ ಅವನು ನೋಡಿರಲ್ಲ ಆಮೇಲೆ ಸತ್ಯ ಹವೇಲಿಗೆ ರೀಚ್ ಆಗ್ತಾನೆ ನೆಕ್ಸ್ಟ್ ದಿನ ಅವನು ಬುಲ್ಬುಲ್ಲ ನೋಡಬೇಕು ಅಂತ ಹೋಗ್ತಾನೆ ನಿನ್ನೆ ಸತ್ಯನ ಇಲ್ಲಿಗೆ ಒಬ್ಬ ಡ್ರೈವರ್ ಕರ್ಕೊಂಡು ಬಂದಿರ್ತಾನೆ ಅವನ ಸೆಕೆಂಡ್ ಮ್ಯಾರೇಜ್ ಇಶ್ಯೂನ ಬುಲ್ಬುಲ್ ಸಾಲ್ವ್ ಮಾಡ್ತಾ ಇರ್ತಾಳೆ ಅವಾಗೆ ಅವನು ಅಲ್ಲಿಗೆ ಹೋಗಿರ್ತಾನೆ ಸತ್ಯಗೆ ಬುಲ್ಬುಲ್ನ ತುಂಬಾ ವರ್ಷಗಳ ಆಗಿದ ಮೇಲೆ ನೋಡಿರ್ತಾನೆ ಅದರಿಂದ ಅವಳು ಸ್ವಲ್ಪ ವಸ್ತಾಗಿ ಕಾಣಿಸ್ತಾಳೆ ಹಾಗೆ ಬುಲ್ಬುಲ್ ಹಸ್ಬೆಂಡ್ ಆಗಿದ್ದ ಇಂದ್ರನಿಲ್ ತುಂಬಾ ವರ್ಷಗಳ ಹಿಂದೇನೆ ಮನೆ ಬಿಟ್ಟು ಹೋಗ್ಬಿಡಿರ್ತಾನೆ ಅಂತ ನನ್ನ ಟ್ವಿನ್ ತಮ್ಮ ಆಗಿದ್ದ ಮಹೇಂದ್ರ ಕೂಡ ಕೆಲವು ವರ್ಷಗಳ ಹಿಂದೇನೆ ಸತ್ತು ಹೋಗ್ಬಿಡಿರ್ತಾನೆ ಅವಾಗಿನಿಂದ ಹವೇಲಿ ಜವಾಬ್ದಾರಿಗಳೆಲ್ಲ ಕಂಪ್ಲೀಟ್ ಆಗಿ ಬುಲ್ಬುಲೆ ನೋಡ್ಕೊಂತಾ ಇರ್ತಾಳೆ ಅಂಡ್ ಸತ್ಯ ಕೂಡ 5 ವರ್ಷದ ಕೆಳಗೇನೆ ಇಂಗ್ಲೆಂಡ್ ಗೆ ಹೋಗಿ ಇವತ್ತು ಬಂದಿರ್ತಾನೆ ಆಮೇಲೆ ಇವರಿಬ್ರು ಸೇರ್ಕೊಂಡು ಮಹೇಂದ್ರನ ಹೆಂಡತಿ ಆಗಿದ್ದ ಬಿನೋದಿನಿಯನ್ನ ಭೇಟಿಯಾಗ್ತಾರೆ ತನ್ನ ಗಂಡ ಮಹೇಂದ್ರ ಸತ್ತೋಗಿದ ಮೇಲೆ ಬಿನೋದಿನಿ ಊರ್ ಹೊರಗಡೆ ಇದ್ದ ಆಶ್ರಮದಲ್ಲಿ ಇರ್ತಾ ಇರ್ತಾಳೆ ಆಗ ಬಿನೋದಿನಿ ಸತ್ಯ ಜೊತೆ ಮಾತಾಡ್ತಾ ಮಹೇಂದ್ರನ ಈ ಊರಿನಲ್ಲಿ ಇದ್ದ ಆತ್ಮನೇ ಸಾಯಿಸ್ಬಿಟ್ಟಿದೆ ಆನ್ ಬಾಡಿ ಅತ್ರ ಹಿಂದಕ್ಕೆ ತಿರುಗಿ ಇದ್ದ ಕಾಲ್ಗಳ ರಕ್ತದ ಗುರುತನ್ನ ನೋಡಿದಿನಿ ಅಂತ ಹೇಳ್ತಾಳೆ ಅವಳ ಮಾತನ್ನ ಕೇಳಿ ಸತ್ಯ ಮತ್ತೆ ಬುಲ್ಬುಲ್ ನಕ್ತಾರೆ ಇನ್ನ ಅದೇ ದಿನ ರಾತ್ರಿ ಈ ಆತ್ಮದ ವಿಷದ ಬಗ್ಗೆ ನೋಡಬೇಕು ಅಂತ ಸತ್ಯ ಒಂದು ಗನ್ನನ್ನ ತಗೊಂಡು ಫಾರೆಸ್ಟ್ ಏರಿಯಾ ಹತ್ರಕ್ಕೆ ಹೋಗ್ತಾನೆ ಹೊರಡಕ್ಕಿಂತ ಮುಂಚೆ ಅವನು ಬುಲ್ಬುಲ್ಗೆ ಹೇಳಿ ಹೋಗೋಣ ಅಂತ ಅವಳ ಹತ್ರಕ್ಕೆ ಬಂದ್ರೆ ಅವಳು ಸುದೀಪ್ ಅನ್ನ ಹುಡುಗನ ಜೊತೆ ತುಂಬಾ ಕ್ಲೋಸ್ ಆಗಿ ಕಾಣಿಸ್ತಾಳೆ ಬಟ್ ಅವನು ಬುಲ್ಬುಲ್ ಕಾಲ್ಗೆ ಏಟಾಗಿರೋದ್ರಿಂದ ಟ್ರೀಟ್ಮೆಂಟ್ ಮಾಡ್ತಾ ಇದ್ದ ಡಾಕ್ಟರ್ ಆಗಿರ್ತಾನೆ ಆದರೂ ಕೂಡ ಅವರಿಬ್ರು ಅಷ್ಟು ಕ್ಲೋಸ್ ಆಗಿರೋದು ಸತ್ಯಗೆ ಯಾಕೋ ಇಷ್ಟ ಆಗಲ್ಲ ಇನ್ನೊಂದು ಕಡೆ ಬುಲ್ಬುಲ್ ಅಂಡ್ ಸುದೀಪ್ ಮಾತಾಡ್ಕೊಂತ ಇರ್ತಾರೆ ಈ ಊರಿನಲ್ಲಿ ಮಾಸ್ಟರ್ ದಿನಕರ್ ಅನ್ನೋ ವ್ಯಕ್ತಿ ಪ್ರತಿದಿನ ತನ್ನ ವೈಫ್ನ ಅವನು ಹೊಡಿತಾ ಇದ್ದಾನೆ ಅಂತ ಹೇಳಿ ಮಾತಾಡ್ಕೊಂತ ಇರ್ತಾರೆ ಸೀನ್ ಕಟ್ ಮಾಡಿದ್ರೆ ಸತ್ಯ 4 ಜನ ಹೆಲ್ಪರ್ಸ್ನ ಕರ್ಕೊಂಡು ಈ ಆತ್ಮ ಇದೆ ಅಂತ ಹೇಳ್ತಾ ಇದ್ದ ಪ್ಲೇಸ್ಗೆ ಹೋಗಿರ್ತಾನೆ ಅಂಡ್ ಈ ಗುಂಪಿನಲ್ಲಿ ಅವಾಗಲೇ ಸುದೀಪ್ ಅಂಡ್ ಬುಲ್ಬುಲ್ ಮಾತಾಡ್ಕೊಂಡಿದ್ದ ಮಾಸ್ಟರ್ ದಿನಕರ್ ಕೂಡ ಇರ್ತಾನೆ ಇನ್ನ ಏರಿಯಾ ಎಲ್ಲ ಅವರು ಹುಡುಕಬೇಕು ಅಂತ ಅವರ ಗುಂಪು ಎಲ್ಲ ಒಬ್ಬೊಬ್ಬರು ಆಗಿ ಡಿವೈಡ್ ಆಗಿ ಹೋಗ್ತಾ ಇರ್ತಾರೆ ಆದರೆ ಸ್ವಲ್ಪತ್ತಿಗೆ ಮಾಸ್ಟರ್ ದಿನಕರ್ ಹಿಂದ್ಗಡೆ ಒಂದು ಭಯಾನಕರವಾದ ಆಕಾರ ಬಂದು ಅವನ ಅಟ್ಟಾಡಿಸಿ ಸಾಯಿಸ್ಬಿಡುತ್ತೆ ದಿನಕರ್ನ ವಾಯ್ಸ್ ಕೇಳಿದ ಸತ್ಯ ಅವನು ಯಾವ ಕಡೆ ಕೂಗಾಡ್ತಿದ್ದಾನೆ ಅಂತ ಕೇಳಿಸ್ಕೊಂಡು ಅಲ್ಲಿಗೆ ಓಡಿ ಹೋಗ್ತಾನೆ ಅವಾಗೆ ಅವನಿಗೆ ಅಲ್ಲಿ ಡಾಕ್ಟರ್ ಸುದೀಪ್ ಕಾಣಿಸ್ತಾನೆ ಇವನು ಕೂಡ ಮಾಸ್ಟರ್ ದಿನಕರ್ ವಾಯ್ಸ್ ಕೇಳಿ ಅಲ್ಲಿಗೆ ಓಡಿ ಬಂದಿರ್ತಾನೆ ಇನ್ನ ಮರುದಿನ ಮಾರ್ನಿಂಗ್ ಊರ ಹೊರಗಡೆ ಆಶ್ರಮದಲ್ಲಿ ಇರ್ತಾ ಇದ್ದ ಬಿನೋದಿನಿ ಸತ್ಯ ಹೇಳಿದನೆ ಅಂತ ತನ್ನ ಲಗೇಜ್ ಅನ್ನು ತಗೊಂಡು ಹವೇಲಿಗೆ ಬರ್ತಾಳೆ ಬಟ್ ವಿನೋದಿನಿಗೆ ಬುಲ್ಬುಲ್ ಅಂದ್ರೆ ಇಷ್ಟ ಇಲ್ಲ ಯಾಕಂದ್ರೆ ಅವಳು ವಯಸ್ಸಿನಲ್ಲಿ ಚಿಕ್ಕೋಳ ಆಗಿದ್ರು ಅವಳಿಗೆ ಈ ಮನೆ ದೊಡ್ಡ ಮಗ ಆಗಿದ್ದ ಇಂದ್ರನೀಲ್ಗೆ ಕೊಟ್ಟು ಮದುವೆ ಮಾಡಿರ್ತಾರೆ ಇನ್ನ ಅವಳಿಗೆ ಈ ಮನೆಯಲ್ಲಿ ಅಧಿಕಾರ ಜಾಸ್ತಿ ಆಗಿರುತ್ತೆ ಹಾಗೆ ಸತ್ಯ ಮತ್ತೆ ಬುಲ್ಬುಲ್ಗೆ ಇದ್ದ ರಿಲೇಶನ್ಶಿಪ್ ನ ಕೂಡ ಅವಳು ತಪ್ಪಾಗಿ ನೋಡ್ತಾಳೆ
ಇನ್ನ ಮಾಸ್ಟರ್ ದಿನಕರ್ ಸತ್ತೋಗಿದ ಮೇಲೆ ಸತ್ಯ ಸ್ವತಃ ತಾನೇ ಈ ಕೇಸ್ ಎಲ್ಲ ನೋಡ್ಕೋಬೇಕು ಅಂತ ಫಿಕ್ಸ್ ಆಗ್ತಾನೆ ಮಾಸ್ಟರ್ ದಿನಕರ್ ಸತ್ತೋಗಿದ್ದಾಗ ಅಲ್ಲಿ ಡಾಕ್ಟರ್ ಸುದೀಪ್ ಇರ್ತಾನೆ ಆ ಲೊಕೇಶನ್ ಗೆ ಮೊದಲು ಸತ್ಯ ಹೋಗ್ತಾನೆ ಅಲ್ಲಿ ಒಂದು ಕಂಬದ ಮೇಲೆ ರಕ್ತದ ಅಚ್ಚೆಯಿಂದ ಒಂದು ಕೈ ಗುರುತು ಕಾಣಿಸುತ್ತೆ ಆಮೇಲೆ ಹವೇಲಿಗೆ ಬಂದು ಡಾಕ್ಟರ್ ಸುದೀಪಿನ ಬಗ್ಗೆ ವಿನೋದಿನಿನ್ನ ಕೇಳ್ತಾನೆ ಇವರಿಬ್ರು ಹೀಗೆ ಡಿಸ್ಕಸ್ ಮಾಡ್ಕೊಂತಾ ಇದ್ರೆ ಮಧ್ಯದಲ್ಲಿ ಬುಲ್ಬುಲ್ ಅಲ್ಲಿಗೆ ಬರ್ತಾಳೆ ಹಾಗೆ ವಿನೋದಿನಿಗೆ ಮತ್ತೆ ಅವಳಿಗೆ ಇದ್ದ ಕೆಟ್ಟ ಮೆಮೊರೀಸ್ನೆಲ್ಲ ನೆನಪು ಮಾಡ್ಕೊಂತಾ ಇರ್ತಾಳೆ ಹೇಳಬೇಕಂದ್ರೆ ಪಾಸ್ಟ್ನಲ್ಲಿ ವಿನೋದಿನಿ ಇಂದ್ರನೀಲ್ ಹತ್ರಕ್ಕೆ ಹೋಗಿ ಸತ್ಯ ಮತ್ತೆ ಬುಲ್ಬುಲ್ ನಡುವೆ ಏನೋ ಒಂದು ರಿಲೇಶನ್ಶಿಪ್ ಇದೆ ಅದು ನಾನು ಕಣ್ಣಾರೆ ನೋಡಿದಿನಿ ಅದು ಅವರ ಬಿಹೇವಿಯರ್ನಲ್ಲಿ ಗೊತ್ತಾಗ್ತಿದೆ ಅಂತ ಏನೋ ಸುಳ್ಳಿನ ಸ್ಟೋರಿ ಹಬ್ತಾಳೆ ಅದರಿಂದ ಅವನು ತನ್ನ ತಮ್ಮ ಆಗಿದ್ದ ಸತ್ಯನ ಇಂಗ್ಲೆಂಡ್ಗೆ ಸ್ಟಡಿಗಾಗಿ ಕಳಿಸ್ಬಿಡ್ತಾನೆ ಬಟ್ ಬುಲ್ಬುಲ್ ಮಾತ್ರ ಸತ್ಯನ ಒಬ್ಬ ಫ್ರೆಂಡ್ ಆಗಿ ನೋಡಿರ್ತಾಳೆ ಅದರಿಂದ ಅವನು ಅವಳನ್ನ ಬಿಟ್ಟು ಇಂಗ್ಲೆಂಡ್ಗೆ ಹೋಗ್ತಾ ಇರೋದು ಅವಳಿಗೆ ಸ್ವಲ್ಪ ನೋವು ಕೊಡುತ್ತೆ ಇನ್ನು ಸತ್ಯ ಹೋಗಿದ ಮೇಲೆ ಬುಲ್ಬುಲ್ ಒಂಟಿ ಆಗ್ಬಿಡ್ತಾಳೆ ಅವಳು ಡಿಪ್ರೆಷನ್ಗೆ ಹೋಗಿ ಅವರಿಬ್ಬರು ಇದ್ದಾಗ ಕಲ್ತು ಬರ್ಕೊಂಡಿದ್ದ ಡೈರಿಯನ್ನ ಸುಟ್ಬಿಡ್ತಾಳೆ ಅವಾಗೆ ಬುಲ್ಬುಲ್ ರೂಮ್ಗೆ ಬಂದಿದ್ದ ಇಂದ್ರನೀಲ್ ಸುಟ್ಟೋಗ್ತಾ ಇದ್ದ ಪೇಪರ್ನ ನೋಡಿದಾಗ ಅದ್ರ ಮೇಲೆ ಬುಲ್ಬುಲ್ ಆ್ಯಂಡ್ ಸತ್ಯ ಅಂತ ಬರ್ದಿರತ್ತೆ ಆ ಹೆಸರುಗಳನ್ನು ನೋಡಿದ್ದ ಇವನ್ಗೆ ತುಂಬ ಕೋಪ ಬಂದು ಒಂದು ರಾಡನ್ನು ತಗೊಂಡು ಸ್ನಾನ ಮಾಡ್ತಾ ಇದ್ದ ಬುಲ್ಬುಲ್ ಹತ್ರಕ್ಕೆ ಹೋಗ್ತಾನೆ ಆಮೇಲೆ ಅವಳನ್ನ ಬಾತ್ರೂಮಿಂದ ಹೊರಗಡೆಗೆ ಎಳ್ಕೊಂಡು ಬಂದು ಅವಳ ಕಾಲ್ ಮೇಲೆ ತುಂಬ ದಾರುಣವಾಗಿ ಹೊಡಿತಾನೆ ಇನ್ನು ಆ ಏಟಿಗೆ ಬುಲ್ಬುಲ್ ಎರಡು ಕಾಳುಗಳು ತುಂಬಾನೇ ನೋವಾಗ್ತವೆ ಇನ್ನು ಅವತ್ತಿನಿಂದಾನೇ ಡಾಕ್ಟರ್ ಸುದೀಪ್ ಬುಲ್ಬುಲ್ ಕಾಲ್ಗೆ ಬಂದು ಟ್ರೀಟ್ಮೆಂಟ್ ಮಾಡ್ತಾ ಇರ್ತಾನೆ ಇನ್ನು ಅವನ್ ಮಾಡಿದ್ದ ಕೆಲಸಕ್ಕೆ ಡಿಪ್ರೆಷನ್ಗೆ ಹೋಗಿದ್ದ ಇಂದ್ರನೀಲ್ ಮನೆ ಬಿಟ್ಟು ಹೋಗ್ಬಿಡ್ತಾನೆ ಸೀನ್ ಕಟ್ ಮಾಡಿದ್ರೆ ಪ್ರೆಸೆಂಟ್ ಅಲ್ಲಿ ನಮ್ಗೆ ತೋರಿಸ್ತಾರೆ ಮರುದಿನ ಮಾರ್ನಿಂಗ್ ಸತ್ಯಗೆ ಅದೇ ಊರ್ನಲ್ಲಿ ಮತ್ತೆ ಬೇರೆ ಮರ್ಡರ್ ನಡೆದಿದೆ ಅಂತ ಹೇಳಿ ಇನ್ಫಾರ್ಮೇಶನ್ ಸಿಗುತ್ತೆ ಅದರಿಂದ ಸತ್ಯ ಮತ್ತೆ ಪೊಲೀಸ್ ಇಬ್ರು ಸೇರ್ಕೊಂಡು ಮರ್ಡರ್ ಲೊಕೇಶನ್ಗೆ ಹೋಗಿದ್ದಾಗ ಅಲ್ಲಿ ಸಣ್ಣ ಹುಡುಗಿ ಒಬ್ಬ ವಿಟ್ನೆಸ್ ಆಗಿ ಈ ಮರ್ಡರ್ಗೆ ಇದ್ದಾಳೆ ಅಂತ ಗೊತ್ತಾಗುತ್ತೆ ಇನ್ನು ಆ ಹುಡುಗಿ ಮಾತಿನ ಪ್ರಕಾರ ಕಾಳಿ ಮಾತನೆ ಬಂದು ಈ ಮರ್ಡರ್ನ ಮಾಡಿದೆ ಅಂತ ಗೊತ್ತಾಗುತ್ತೆ ಹಾಗೆ ಈ ಮರ್ಡರ್ ಮಾಡಿದ ವ್ಯಕ್ತಿಗೆ ಡಾಕ್ಟರ್ ಸುದೀಪ್ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾನೆ ಅಂತ ಗೊತ್ತಾಗುತ್ತೆ ಇನ್ನು ಪ್ರತಿ ಮರ್ಡರ್ಗೂ ಡಾಕ್ಟರ್ ಸುದೀಪ್ನಿಂದ ಲಿಂಕ್ ಇರೋದ್ರಿಂದ ಸತ್ಯಗೆ ಡಾಕ್ಟರ್ ಮೇಲೆ ಡೌಟ್ ಬರುತ್ತೆ ಹೀಗೆ ನಡೀತಾ ಇರಬೇಕಾದ್ರೆ ಬುಲ್ಬುಲ್ ಮತ್ತೆ ಸುದೀಪ್ ಇಬ್ರು ಒಂದು ಹವೇಲಿ ಹತ್ರ ಮಾತಾಡ್ಕೊಂಡು ಕುತ್ಕೊಂಡಿದ್ದ ಹಾಗೆ ಸತ್ಯ ನೋಡ್ತಾನೆ ಅದೇ ದಿನ ರಾತ್ರಿ ಸತ್ಯ ಬುಲ್ಬುಲ್ನ ಭೇಟಿ ಆಗಿ ನೀನು ಡಾಕ್ಟರ್ ಸುದೀಪ್ ಜೊತೆ ಅಷ್ಟು ಕ್ಲೋಸ್ ಆಗಿ ಇರೋದು ನಿನ್ಗೂ ಈ ಹವೇಲಿಗೂ ಒಳ್ಳೇದಲ್ಲ ಅದರಿಂದ ಅವನ ಜೊತೆ ದೂರವಾಗಿ ಇರು ಅಂತ ಹೇಳಿ ಅವಳಿಗೆ ಅಡ್ವೈಸ್ ಅನ್ನ ಕೊಡ್ತಾನೆ ಅದಕ್ಕೆ ಬುಲ್ಬುಲ್ ಮಾತಾಡ್ತಾ ನೀನ್ ಕೂಡ ನಿನ್ನ ಅಣ್ಣನ ರೀತಿಯಲ್ಲಿ ಯೋಚನೆ ಮಾಡ್ತಾ ಇದೀಯ ಸುದೀಪ್ ನನ್ಗೆ ಒಳ್ಳೆ ಫ್ರೆಂಡ್ ಅಂತ ಹೇಳ್ತಾಳೆ ಮತ್ತೆ ಸೀನ್ನ ಕಟ್ ಮಾಡಿದ್ರೆ ನಿಮ್ಗೆ ಫ್ಲಾಶ್ ಬ್ಯಾಕ್ ನಲ್ಲಿ ತೋರಿಸ್ತಾರೆ ಬುಲ್ಬುಲ್ ಕಾಲಿಗೆ ಟ್ರೀಟ್ಮೆಂಟ್ ನಡೀತಾ ಇರಬೇಕಾದ್ರೆ ಇಂದ್ರನೀಲ್ ತಮ್ಮ ಆಗಿದ್ದ ಮಹೇಂದ್ರ ಬುಲ್ಬುಲ್ ಅದಕ್ಕೆ ಬರ್ತಾನೆ ಆಕ್ಚುಲಿ ಮಹೇಂದ್ರಗೆ ಮೆಂಟಲಿ ಸ್ವಲ್ಪ ಡಿಸ್ಟರ್ಬ್ ಪರ್ಸನ್ ಆಗಿರ್ತಾನೆ ಬೈ ಬರ್ತ್ ಅವನು ಬುಲ್ಬುಲ್ ಹತ್ರಕ್ಕೆ ಬಂದು ಅವಳ ಜೊತೆ ಬಲವಂತವಾಗಿ ಇಂಟಿಮೇಟ್ ಆಗ್ತಾನೆ ಅವಳಿಗೆ ಮೊದ್ಲೇ ಕಾಲ್ ನೋವು ಜಾಸ್ತಿ ಆಗಿರೋದ್ರಿಂದ ನೋವನ್ನ ತಡೆಯೋಕಾಗದೆ ಜೋರಾಗಿ ಕಿಚ್ಕೊಂತಾಳೆ ಅಷ್ಟೊತ್ತಿಗೆ ಅಲ್ಲಿಂದ ಮಹೇಂದ್ರ ಓಡೋಗಿರ್ತಾನೆ ಆಗ ಬಿನೋದಿನಿ ಇದನ್ನ ನೋಡಿ ಅವಳಿಗೆ ಸಿಚುವೇಶನ್ ಏನಂತ ಅರ್ಥ ಆಗಿರುತ್ತೆ ತಕ್ಷಣ ಅವಳು ಬುಲ್ಬುಲ್ ಹತ್ರಕ್ಕೆ ಬಂದು ಅವಳ ಬಾಡಿಯನ್ನ ಕ್ಲೀನ್ ಮಾಡ್ತಾ ಈ ವಿಷಯ ನೀನು ಹೊರಗಡೆ ಎಲ್ಲೂ ಹೇಳ್ಬೇಡ ಯಾಕಂದ್ರೆ ಇದು ಹವೇಲಿ ಮರ್ಯಾದೆ ವಿಷಯ ಅಂತ ಹೇಳ್ತಾಳೆ ಅದರಿಂದ ಈ ಸಿಚುವೇಶನ್ ಇಂದ ಬುಲ್ಬುಲ್ ತುಂಬಾನೇ ಹರ್ಟ್ ಆಗ್ತಾಳೆ ಆಮೇಲೆ ಅವಳಲ್ಲಿ ತುಂಬಾನೇ ಚೇಂಜ್ ಆಗುತ್ತೆ ಇನ್ನು ನೆಕ್ಸ್ಟಿನಲ್ಲಿ ಬುಲ್ಬುಲ್ ಕಾಲನ್ನ ಚೆಕ್ ಮಾಡೋದಕ್ಕೆ ಬಂದಿದ್ದ ಡಾಕ್ಟರ್ ಸುದೀಪ್ಗೆ ಅಲ್ಲಿ ಏನ್ ನಡೆದಿದೆ ಅಂತ ಅರ್ಥ ಆಗುತ್ತೆ ಯಾರು ನಿನ್ಗೆ ಈ ಪರಿಸ್ಥಿತಿಯನ್ನ ತಂದ್ರು ಅಂತ ಕೇಳಿದಾಗ ನಿನ್ ಕೆಲಸ ಎಷ್ಟಿದೆ ಅಷ್ಟು ನೋಡ್ಕೊಂಡು ಹೋಗ್ಬಿಡು ಅಂತ ಬುಲ್ಬುಲ್ ಹೇಳ್ತಾಳೆ ಇನ್ನ ಪ್ರೆಸೆಂಟ್ ಡೇನಲ್ಲಿ ಮಹೇಂದ್ರ ಸತ್ತೋಗಿರೋದ್ರಿಂದ ಅವನ್ಗೆ ಒಂದ್ ವರ್ಷ ತಿಥಿ ಮಾಡ್ತಾ ಇದ್ದಾಗ ಬುಲ್ಬುಲ್ಗೆ ಯಾರು ಅಳ್ತಾ ಇದ್ದ ಹಾಗೆ ಸಣ್ಣ ಹುಡುಗನ ವಾಯ್ಸ್ ಕೇಳಿಸುತ್ತೆ ಅದಕ್ಕೆ ಬುಲ್ಬುಲ್ ಯಾಕೆ ಅಳ್ತಾ ಇದೀಯ ಅಂತ ಕೇಳಿದಾಗ ಆ ಹುಡುಗ ಸತ್ತೋಗಿದ್ದ ತನ್ನ ಅಮ್ಮನ ಡೆಡ್ ಬಾಡಿ ಹತ್ರಕ್ಕೆ ಕರ್ಕೊಂಡು ಹೋಗ್ತಾನೆ ನಾನು ಸತ್ಯನ ಹತ್ರ ಕೆಲಸ ಮಾಡ್ತಾ ಇದ್ದ ಡ್ರೈವರ್ ಮಗ ನಮ್ಮ ಅಪ್ಪನ್ಗೆ ಎರಡನೇ ಮದುವೆ ಆಗಿದೆ ಅವರ ಮಾತನ್ನ ಕೇಳಿ ನಮ್ಮ ಅಮ್ಮನ್ನ ಅವರು ಮನೆಯಿಂದ ಹೊರಗಡೆಗೆ ತಳ್ಬಿಟ್ರು ಆ ಅಮ್ಮನ ತಡೆಯಲಾರ್ದೆ ನಮ್ಮಮ್ಮ ಸೂಸೈಡ್ ಮಾಡ್ಕೊಂಡು ಸತ್ತೋಗಿದ್ದಾರೆ ಈಗ ಈ ಪ್ರಪಂಚದಲ್ಲಿ ನನಗೆ ಯಾರು ಇಲ್ಲ ಅಂತ ಬುಲ್ಬುಲ್ಗೆ ಹೇಳ್ತಾನೆ ಇನ್ನೊಂದು ಸೀನಲ್ಲಿ ಎಲ್ಲ ಮರ್ಡರ್ಸ್ನಲ್ಲಿ ಸಸ್ಪೆಕ್ಟ್ ಆಗಿ ಸಿಕ್ಕಿದ ಡಾಕ್ಟರ್ ಸುದೀಪನ್ನ ಸತ್ಯ ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇರ್ತಾನೆ ಆದರೆ ಅವ್ರು ಹೋಗ್ತಾ ಇದ್ದ ದಾರಿನಲ್ಲಿ ಸಡನ್ ಆಗಿ ಗಾಡಿ ಸ್ಟಾಪ್ ಆಗುತ್ತೆ ಆಗ ಏನಾಯಿತು ಅಂತ ಸತ್ಯ ಹೊರಗಡೆ ಇಳಿದು ನೋಡಿದಾಗ ಸತ್ಯ ಡ್ರೈವರ್ನ ಡೆಡ್ ಬಾಡಿ ಬಿದ್ದಿರುತ್ತೆ ಈ ಡ್ರೈವರ್ ಸೆಕೆಂಡ್ ಮ್ಯಾರೇಜ್ ಮಾಡಿಕೊಂಡು ಫಸ್ಟ್ ವೈಫ್ ಹೆಂಡತಿನ ಸಾವಿಗೆ ಕಾರಣ ಆಗಿರ್ತಾನೆ ಅವನು ಹಾಗೆ ನೋಡ್ತಾ ನಿಂತ್ಕೊಂಡಿದ್ದಾಗ ಸತ್ಯನ ಹಿಂದ್ಗಡೆಗೆ ಈ ಮರ್ಡರ್ಸ್ಗೆಲ್ಲ ಕಾರಣ ಆಗಿದ್ದ ಒಬ್ಬ ಮಹಿಳೆ ಕಾಣಿಸ್ತಾಳೆ ಇನ್ನ ಸತ್ಯ ಆ ಹುಡುಗಿಯನ್ನ ಶೂಟ್ ಮಾಡ್ತಾ ಇದ್ದಾಗಲೇ ಅವಳು ಮಾಯವಾಗಿ ಒಂದ್ ಕಡೆಗೆ ಹೋಗ್ಬಿಡ್ತಾಳೆ ಇನ್ನ ಸತ್ಯಗೆ ವಜನ್ ಕಿಲ್ಲರ್ ಯಾರು ಅಂತ ಗೊತ್ತಾಗಿರೋದ್ರಿಂದ ಅವನು ಡಾಕ್ಟರ್ ಸುದೀಪನ್ನ ಬಿಟ್ಬಿಟ್ಟು ಈ ಹುಡುಗಿಗಾಗಿ ಹುಡ್ಕೊಂಡು ಹೋಗ್ತಾನೆ ಇನ್ನೊಂದ್ ಕಡೆ ಇಲ್ಲಿ ಏನ್ ನಡೀತಾ ಇದೆ ಅಂತ ಅರ್ಥ ಆಗ್ತಾ ಇದ್ದ ಡಾಕ್ಟರ್ ಸುದೀಪ್ಗೆ ಅಲ್ಲಿ ಮಿಸ್ ಆಗಿದ್ದ ಲೇಡಿ ಕಾಣಿಸ್ತಾಳೆ ಆದ್ರೆ ಆ ಹುಡುಗಿ ಯಾರೋ ಅಲ್ಲ ನಮ್ಮ ಬುಲ್ಬುಲ್ ಈಗ ಬುಲ್ಬುಲ್ ಕಾಳಿ ಮಾತದ ರೂಪದಲ್ಲಿ ಇದ್ದಾಳೆ ಹಾಗೆ ತನ್ನ ಕಾಲ್ಗಳು ಹಿಂದಕ್ಕೆ ತಿರುಗಿದವೆ
ಪಾಸ್ನಲ್ಲಿ ಬುಲ್ಬುಲ್ ಕಾಲ್ ಮೇಲೆ ದಾಳಿ ಮಾಡಿದಾಗಿಂದಲೂ ಅವಳಿಗೆ ಎಷ್ಟು ಟ್ರೀಟ್ಮೆಂಟ್ ಮಾಡಿದ್ರೂ ಒಂದೊಂದು ಸಲ ತನ್ನ ಕಾಲ್ಗಳು ಹಿಂದಕ್ಕೆ ತಿರುಗೋಗ್ತಾ ಇದ್ವು. ಆ್ಯಂಡ್ ಅವಳಿಗೆ ಟ್ರೀಟ್ಮೆಂಟ್ ಡಾಕ್ಟರ್ ಸುದೀಪೇ ಮಾಡಿರ್ತಾನೆ. ಸೀನ್ ಕಟ್ ಮಾಡಿದ್ರೆ ಪ್ರೆಸೆಂಟ್ನಲ್ಲಿ ಸತ್ಯ ಶೂಟ್ ಮಾಡಿದ ಬುಲೆಟ್ ಬಂದು ಬುಲ್ಬುಲ್ಗೆ ತಗಲುತ್ತೆ. ಇವಾಗ ಈ ಮೂವಿನಲ್ಲಿ ಯಾಕೆ ಇಷ್ಟು ಮರ್ಡರ್ಸ್ ನಡೆದಿದ್ದಾವೆ ಅಂತ ರೀಸನ್ ನಮಗೆ ಗೊತ್ತಾಗುತ್ತೆ. ತನ್ನನ್ನು ಹೋಮ್ ಅರೆಸ್ಟ್ ಮಾಡಿದ್ದಕ್ಕೆ ತನ್ನ ಗಂಡ ಆಗಿದ್ದ ಎಂದ್ರನಿಲ್, ತನ್ನ ವೈಫ್ಗೆ ಹಿಂಸೆ ಕೊಡ್ತಾ ಇದ್ದ ಮಾಸ್ಟರ್ ದಿನಕರ್, ಹಾಗೂ ಎರಡನೇ ಮದುವೆ ಮಾಡಿಕೊಂಡು ಫಸ್ಟ್ ಹೆಂಡತಿಯ ಸಾವಿಗೆ ಕಾರಣ ಆಗಿದ್ದ ಡ್ರೈವರ್, ಹಾಗೂ ತನ್ನನ್ನು ತುಂಬ ದಾರುಣವಾಗಿ ರೇಪ್ ಮಾಡಿದ್ದ ಮಹೇಂದ್ರ, ಈ ನಾಲ್ಕು ಜನನ್ನ ಸಾಯಿಸಿದ್ದು ಬುಲ್ಬುಲೆ. ಇನ್ನು ಇದನ್ನೆಲ್ಲ ಮಾಡಿದ್ದು ಬುಲ್ಬುಲ್ ಅಂತ ಗೊತ್ತಾಗದೇ ಇದ್ದ ಸತ್ಯ ಇನ್ನೂ ಅವಳಿಗಾಗಿ ಹುಡುಕ್ತಾ ಇರ್ತಾನೆ. ಅವಳು ಅಲ್ಲಿಂದ ತಪ್ಪಿಸ್ಕೊಂಡು ಓಡೋಗ್ಲಾರ್ದ ಹಾಗೆ ಬೆಂಕಿ ಹಚ್ಚಿಬಿಡ್ತಾನೆ. ಆವಾಗ ಫೈನಲ್ ಡಾಕ್ಟರ್ ಸುದೀಪ್ ಬುಲ್ಬುಲ್ ಅಂತ ಜೋರಾಗಿ ಕರೆಯೋದ್ರಿಂದ ಸತ್ಯಗೆ ಇದನ್ನೆಲ್ಲ ಮಾಡಿದ್ದು ಬುಲ್ಬುಲ್ ಅಂತ ಗೊತ್ತಾಗುತ್ತೆ. ಇನ್ನೊಂದು ಕಡೆ ಬುಲೆಟ್ ತಗಲಿದ್ದ ಬುಲ್ಬುಲ್ ಗಿಡದ ಮೇಲಕ್ಕೆ ಹತ್ತಿ ಕುತ್ಕೊಂಡು ತನ್ನ ಪಾಸ್ಟ್ನೆಲ್ಲ ನೆನ್ಪು ಮಾಡ್ಕೊತಾ ಇರ್ತಾಳೆ. ಹಾಗೆ ಅದೇ ಬೆಂಕಿನಲ್ಲಿ ಉರಿದು ಸತ್ತೋಗ್ಬಿಡ್ತಾಳೆ. ವರ್ಷ ನಂತರ ಸತ್ಯ ಬರೆದಿರೋ ಲೆಟರ್ನಿಂದ ಇಂದ್ರನಿಲ್ ಮತ್ತೆ ಹವೇಲಿಗೆ ಬರ್ತಾನೆ. ಸತ್ಯ ತನ್ನ ಅಣ್ಣನಿಗೆ ಹೀಗೆ ಲೆಟರ್ ಬರೆದಿರ್ತಾನೆ, ನಾವು ಮೂರು ಜನ ಸೇರಿಕೊಂಡು ಒಂದು ಹುಡುಗಿಯನ್ನ ಸಾಯಿಸ್ಬಿಟ್ಟಿದ್ದೀವಿ ಅಂತ. ಇನ್ನು ಅದರಿಂದ ಸತ್ಯಗೆ ತುಂಬಾ ಗಿಲ್ಟ್ ಫೀಲ್ ಆಗಿ ಹವೇಲಿಯನ್ನ ಬಿಟ್ಟು ಹೋಗ್ಬಿಟ್ಟಿರ್ತಾನೆ. ಇನ್ನು ಅದೇ ದಿನ ರಾತ್ರಿ ಹವೇಲಿನಲ್ಲಿ ಮಲ್ಕೊಂಡೇ ಇದ್ದ ಇಂದ್ರನಿಲ್ ಏನೋ ಸೌಂಡ್ ಆಗಿ ಎದ್ದೇಳ್ತಾನೆ. ಆವಾಗೆ ಬುಲ್ಬುಲ್ ಅವನಿಗೆ ಒಂದು ಶಕ್ತಿ ತರ ಕಾಣಿಸ್ತಾಳೆ. ಆಗ ಅವಳು ಇಂದ್ರನಿಲ್ನ ನೋಡಿ ಸ್ಮೈಲ್ ಕೊಡ್ತಾಳೆ. ಹಾಗಂದ್ರೆ ಅವಳು ಅವನ ಸಾಯಿಸೋಕೆ ಬಂದಿರ್ತಾಳೆ. ಇನ್ನು ಇಲ್ಲಿಗೆ ಮೂವಿ ಎಂಡ್ ಆಗುತ್ತೆ. ನನ್ನ ಎಕ್ಸ್ಪ್ರೆಷನ್ ನಿಮ್ಗೆ ಇಷ್ಟ ಆದರೆ ಕೆಳಗಿರೋ ಲೈಕ್ ನನ್ನ ಪ್ರೆಸ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಿಂದ ನನ್ನ ಲೇಟೆಸ್ಟ್ ಅಪ್ಡೇಟ್ಸ್ ನಿಮಗೆ ಬರ್ತವೆ. ಸೊ ಅಂಟಿಲ್ ದೆನ್ ಸ್ಟೇ ಟ್ಯೂನ್. ಥ್ಯಾಂಕ್ ಯು.